ಕಾಲ್ ಮಾಡಿ ಓಟ್ ಮಾಡಿ ಅಭಿಯಾನಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಕುಡುಚಿ ವಿಧಾನಸಭಾ ಕ್ಷೇತ್ರದ ಚುನಾವಣಾ ಪೂರ್ವ ಸಮೀಕ್ಷೆ ಬೆಳಗ್ಗೆ 9:30 ರಿಂದ ಆರಂಭ ಆಗಿದೆ. ಆರಂಭ ಆದಾಗಿನಿಂದಲೂ ಕೂಡ ಪವರ್ ಟಿವಿಗೆ ಎಂದಿನಂತೆ ಅಫ್ಕೋರ್ಸ್ ಕರೆಗಳ ಮಹಾಪೂರ್ವೆ ಹರಿದು ಬರ್ತಾ ಇದೆ. ಕುಡುಚಿ ವಿಧಾನಸಭಾ ಕ್ಷೇತ್ರದ ಮತದಾರರು ನಿರಂತರವಾಗಿ ಕರೆ ಮಾಡುತ್ತಾ ಇದ್ದಾರೆ. ಬೆಳಗ್ಗೆ 9:30 ರಿಂದ ಪವರ್ ಟಿವಿ ಎಲೆಕ್ಷನ್ ಸೆಂಚರ್ಗೆ ಕರೆಗಳ ಮಹಾಪೂರ ಹರಿದು ಬರ್ತಾ ಇದೆ. पवर टीवी समीक्षे मतदार सख्त रेस्पॉन्स निरंतर करेता कुडुची विधानसभा क्षेत्र मतदार हेगे कुडुची ट्रेंड यार अली मुंदिन शासक अथवा यहा पक्ष अली बरबेकु अवंत विचार बे अली विधानसभा क्षेत्र मतदार कॉल तम आय्कता बेगे 9:30 कूड़ा समीक्षा आरंभ आगे मध्यान 12:30 कूड़ा कॉल ओट मे इवर बरी बेड्रूम अस्ट जगह अणबे कृषि तिंगली 50,000 संपादने अणबे कृषि कली फ्रीडम आप डाउनलोड सिद्देश पुटानी नम प्रतिनिधि नेर संपर्क जॉयन आगे सिद्देश कुडुची विधानसभा क्षेत्र हेगे ट्रेंड अली सद्यद ट्रेंड नोड़े यी ऐन हेतर कुडुचिया मतदार सिंधूर ऐन कृष्णा नदी दंडली कुडुचि मीसल क्षेत्र मोदलू चुनाव भारी अंतर इंटरेस्टिंग क्षेत्र इतने उत्तर कर्नाटक बेळगावी जिले रायबाग क्षेत्र कुडुची मत क्षेत्र मोदल रायबाग क्षेत्र विंगडने प्रत्येक विधानसभा क्षेत्र विंगडने ऐनंतर 1990 दशक कांग्रेस श्याम घाटगे श्याम घाटगे क्षेत्र दिग्गजर करेसिकोंड्रे सततवागि मूरु बारी कांग्रेस चुनावणे गेद्दु कुडुची क्षेत्रवन्नु कुडुची अथवा रायबाग क्षेत्रवन्नु श्याम घाटगे अवरु एमएलए आगि अधिकारदल्लिद्दरु नंतर 2008 रल्लि ऐनंतंद्रे क्षेत्र विंगडणे आदाग पीएसआई आगि कार्यनिर्वहिसुत्तिद्द पी राजीव 2008 ರಲ್ಲಿ ಪಿಎಸ್ಐ ನೌಕರಿಗೆ ರಾಜೀನಾಮೆಯನ್ನು ನೀಡುವ ಮೂಲಕ ಚುನಾವಣೆಗೆ ಧುಮುಕಿದಾಗ ಮೊದಲ ಬಾರಿ ಏನಂತಂದ್ರೆ ಮತ್ತೊಮ್ಮೆ ಶ್ಯಾಮ್ ಘಾಟಗೆ ವಿರುದ್ಧ ಸೋಲನ್ನು ಕಂಡರು ಅಂದ್ರೆ ಒಟ್ಟಾರೆಯಾಗಿ 4 ಬಾರಿ ಈ ಕ್ಷೇತ್ರದಲ್ಲಿ ಶ್ಯಾಮ್ ಘಾಟಗೆ ಅಧಿಕಾರದಲ್ಲಿ ಇದ್ದರು ಇನ್ನು ಮತ್ತೊಂದು ಅನ್ಫೋರ್ಚುನೇಟ್ ವಿಷಯ ಏನಂತಂದ್ರೆ ಕುಡುಚಿ ಕ್ಷೇತ್ರವು ಮೊದಲಿನಿಂದಲೂ ಏನಂತಂದ್ರೆ ಮೂಲಭೂತ ಸೌಕರ್ಯ ಹಾಗೂ ಮೂಲಭೂತ ಸೌಕರ್ಯ ಹಾಗೂ ಏನಂತಂದ್ರೆ ಇಲ್ಲಿ ನಿರುದ್ಯೋಗದ ಸಮಸ್ಯೆಯಿಂದ ಸಾಕಷ್ಟು ಬಳಲಿರುವ ಕ್ಷೇತ್ರ ಬಳಲುತ್ತಿರುವ ಕ್ಷೇತ್ರ ಈಗಲೂ ಕೂಡ ಏನಂತಂದ್ರೆ ಹೇಳಿಕೊಳ್ಳುವ ಮಟ್ಟದಲ್ಲಿ ಇಲ್ಲಿ ಏನಂತಂದ್ರೆ ನಿರುದ್ಯೋಗದ ಸಮಸ್ಯೆ ನಿವಾರಣೆ ಆಗಿಲ್ಲ ಏನಂತಂದ್ರೆ ಶ್ಯಾಮ್ ಘಾಟಗೆ ಅವರು 4 ಬಾರಿ ಎಂಎಲ್ಎ ಆದರೂ ಕೂಡ ಹೇಳಿಕೊಳ್ಳುವಷ್ಟು ಇಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಿಲ್ಲ ಅಂತ ಅನ್ನೋದು ಸಾಕಷ್ಟು ಜನಪ್ರತಿನಿಧಿ ಏನಂದ್ರೆ ಜನಸಾಮಾನ್ಯರ ಒಂದು ಅಭಿಪ್ರಾಯವಾಗಿದೆ ಏನಂತಂದ್ರೆ ಅಭಿವೃದ್ಧಿಯ ಏನೋ ಒಂದು ಶಪಥವನ್ನು ಮಾಡಿ 2008 ರಲ್ಲಿ ಚುನಾವಣೆಯಲ್ಲಿ ಇಳಿದಿದ್ದ ಪಿಎಸ್ಐ ಪಿ ರಾಜೀವ್ ಅವರು 2013 ರಲ್ಲಿ ಶ್ರೀರಾಮುಲು ಅವರು ಕಟ್ಟಿದ ಬಿಎಸ್ಆರ್ ಪಕ್ಷದಿಂದ ಮೊದಲ ಬಾರಿ ಇಲ್ಲಿ ಶಾಸಕರಾಗಿ ಆಯ್ಕೆಯಾದರು ಮೊದಲ ಬಾರಿ ಶಾಸಕರಾಗಿ ಆಯ್ಕೆಯಾದ ಪಿ ರಾಜೀವ್ ಅವರು ಸಾಕಷ್ಟು ಹುಮ್ಮಸ್ಸಿನಿಂದಲೇ ಏನಂತಂದ್ರೆ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯ ಆಗಿರಬಹುದು ನಿರುದ್ಯೋಗದ ಸಮಸ್ಯೆ ಆಗಿರಬಹುದು ಇವರು ಬರಿ ಒಂದು ಬೆಡ್ರೂಮ್ ಅಷ್ಟು ಜಾಗದಲ್ಲಿ ಅಣಬೆ ಕೃಷಿ ಮಾಡಿ ತಿಂಗಳಿಗೆ 50,000 ಸಂಪಾದನೆ ಮಾಡುತ್ತಾರೆ ಅಣಬೆ ಕೃಷಿ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ